ಎಲ್ಲರ ಚಿತ್ತ ಈಗ ತುಂಗಭದ್ರಾ ಡ್ಯಾಮ್ ನತ್ತ ನೆಟ್ಟಿದೆ. ಯಾಕಂದ್ರೆ ತುಂಗಭದ್ರಾ ಡ್ಯಾಮ್ ನಲ್ಲೇನು 19ನೇ ಕ್ರಸ್ಟ್ ಗೇಟ್ ಕಟ್ ಆಯ್ತು, ಅಲ್ಲಿಗ ಹೊಸ ಗೇಟ್ ಅಳವಡಿಕೆ, ಡ್ಯಾಮ್ಗೆ ಸ್ಟಾಪ್ ಲಾಗ್ ಗೇಟ್ ಅಳವಡಿಕೆ ಕಾರ್ಯ ಚುರುಕಾಗಿ ಸಾಗ್ತಾ ಇದೆ. 65 ಟನ್ ತೂಕದ ಸ್ಟಾಪ್ ಲಾಗ್ ಗೇಟ್ ನ ಅಳವಡಿಕೆ ಮಾಡುವಂತಹ ಕಾರ್ಯ ನಡೀತಾ ಇರೋದು. ಬರೋಬ್ಬರಿ 20 ಅಡಿ ಎತ್ತರ, 60 ಅಡಿ ಅಗಲ ಇರುವಂತಹ ಗೇಟ್, 13 ಟನ್ ತೂಕದ, 5 ಅಡಿ ಎತ್ತರದ 4 ತುಂಡುಗಳನ್ನ ಅಳವಡಿಕೆ ಮಾಡುವಂತಹ ಕಾರ್ಯ. ಇಡೀ ಗೇಟ್ ನಿಲ್ಸೋದಲ್ಲ, ಮೊದಲಿಗೆ ಸ್ಟಾಪ್ ಲಾಗ್ ಗೇಟ್ ಅಳವಡಿಕೆ ಮಾಡುವಾಗ ಹಂತ ಹಂತವಾಗಿ ಸೆಗ್ಮೆಂಟ್ ಗಳಲ್ಲಿ ಎಳೆಸ್ತಾ ಹೋಗ್ತಾರೆ. 4 ತುಂಡುಗಳ ಅಳವಡಿಕೆ ಕಾರ್ಯ ನಡೆಯುತ್ತೆ, ಅದು ಒಂದೊಂದು ಕೂಡ 5 ಅಡಿ ಎತ್ತರ, 13 ಟನ್ ತೂಕದ್ದು. ಆ ರೀತಿ 20 ಅಡಿ ಎತ್ತರ, 60 ಅಡಿ ಅಗಲ ಇರುವಂತಹ 65 ಟನ್ ತೂಕದ ಸ್ಟಾಪ್ ಲಾಗ್ ಗೇಟ್ ನ ಅಳವಡಿಕೆಯಾಗುತ್ತೆ. ಸೆಗ್ಮೆಂಟ್ ಬೈ ಸೆಗ್ಮೆಂಟ್, ಮೊದಲ ಸೆಗ್ಮೆಂಟ್ ಕುಳಿತ್ರೆ ಆಗ ಅದು ಯಶಸ್ವಿ ಅಂತಿದ್ದಾರೆ ತಜ್ಞರು. ಗೇಟ್ ಅಳವಡಿಕೆಯಲ್ಲಿ ಬರೋಬ್ಬರಿ 150 ಕಾರ್ಮಿಕರು ಕಾರ್ಯಾಚರಣೆಯಲ್ಲಿ ತೊಡಕೊಂಡಿದ್ದಾರೆ. ಡ್ಯಾಮ್ ಎಕ್ಸ್ಪರ್ಟ್ ಕನ್ನಯ್ಯ ನಾಯ್ಡು ಅವರ ನೇತೃತ್ವದಲ್ಲಿ ಈ ಗೇಟ್ ಅಳವಡಿಕೆ ಕಾರ್ಯ ನಡೀತಾ ಇದೆ. ಜೊತೆಗೆ ಆಂಧ್ರ ಮತ್ತು ತಮಿಳುನಾಡಿನಲ್ಲೂ ಕೂಡ ಬಂದಿದ್ದಾರೆ ತಜ್ಞರು. ಆ ತಜ್ಞರ ತಂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ, ಕಾರ್ಯಾಚರಣೆಯ ಇಂಚಿಂಚು ಚಿತ್ರಣವನ್ನು ನಿಮ್ಮೆದುರುಗಿಡ್ತಾ ಇದ್ದೀವಿ. ಟ್ರಕ್ನಲ್ಲಿ ಬಂದಿರುವಂತಹ ಸೆಗ್ಮೆಂಟ್ಗಳನ್ನು ಈಗಾಗಲೇ ಗೇಟ್ನ ಭಾಗಗಳು ಬಂದಿವೆ. 13 ಟನ್ ತೂಕದ, 5 ಅಡಿ ಎತ್ತರದ 4 ತುಂಡುಗಳನ್ನು ಅಳವಡಿಕೆ ಮಾಡುವಂತಹ ಕಾರ್ಯ. ನೀರಿನ ಫೋರ್ಸ್ ಬಹಳ ವೇಗವಾಗಿದೆ, ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ ನೀರಿನ ವೇಗ ಹೇಗಿದೆ ಅನ್ನೋದನ್ನ. ಉಳಿದ ಗೇಟ್ ಮತ್ತು ಅಲ್ಲಿ ತುಂಡಾದಂತಹ ಗೇಟ್, 19ನೇ ಗೇಟ್ನ ಚಿತ್ರಣ ಗಮನಿಸ್ತಾ ಇದ್ದೀವಿ. ಬಹಳ ರಭಸವಾಗಿ ನೀರು ಬರ್ತಾ ಇರೋದ್ರಿಂದ ಆ ನೀರು ಹೋಗ್ತಾ ಇದ್ದಂತೆ ಗೇಟ್ ಅನ್ನು ಅಳವಡಿಸಬೇಕು, ಅದು ಈಗಿರುವಂತಹ ಸವಾಲು. ಇದರಲ್ಲಿ ಸೆಗ್ಮೆಂಟ್ ಬೈ ಸೆಗ್ಮೆಂಟ್ ಹಂತ ಹಂತವಾಗಿ ಗೇಟ್ನ ಅಳವಡಿಸ್ತಾ ಹೋಗ್ತಾರೆ ತುಂಡುಗಳನ್ನ. ಹಾಗಾಗಿ ಮೊದಲ ಹಂತ, ಮೊದಲ ಸೆಗ್ಮೆಂಟ್ ಸರಿಯಾಗಿ ಕುಳಿತು ಅಂತಂದ್ರೆ ಆಗ ಅದು ಯಶಸ್ವಿ ಅಂತ ಅರ್ಥ. ಈ ಹಿಂದೆ 48 ಟನ್ ತೂಕದ ಗೇಟ್ ಆಗಿತ್ತು ಅಲ್ಲಿದ್ದದ್ದು, ಉಳಿದೆಲ್ಲ ಗೇಟ್ಗಳು ಕೂಡ ಅಷ್ಟೇ. ಆದರೆ ಈ ನೀರಿನ ರಭಸವನ್ನು ತಡೆ ಹಿಡಿಯುವಂತಹ ಗೇಟ್ ಆಗಬೇಕಾಗಿರುವ ಹಿನ್ನೆಲೆಯಲ್ಲಿ ತೂಕ ಹೆಚ್ಚಳ ಮಾಡಲಾಗಿದೆ. 65 ಟನ್ ತೂಕದ ಸ್ಟಾಪ್ ಲಾಗ್ ಗೇಟ್ ಅನ್ನು ಈಗ ಅಳವಡಿಕೆ ಮಾಡುವಂತಹ ಕಾರ್ಯ ನಡೀತಾ ಇರುವಂಥದ್ದು. 150 ಕಾರ್ಮಿಕರು ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಅದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಈ ಮಧ್ಯೆ ಉಳಿದ ಜಲಾಶಯದ ಕಥೆ ಏನು? ಕಬಿನಿ ಜಲಾಶಯದ ದುರಸ್ತಿಗೆ ಸರ್ಕಾರ ಮೀನಮೇಷ ಎಣಿಸ್ತಾ ಇದೆ. ಕಬಿನಿ ಡ್ಯಾಮ್ ದುರಸ್ತಿಗೆ ಹಣ ಕೊಡೋದಕ್ಕೆ ಸರ್ಕಾರ ಹಿಂದೇಟು ಹಾಕ್ತಾ ಇದೆ. 92 ಕೋಟಿ ಕ್ರಿಯಾ ಯೋಜನೆಯ ವರದಿ ವಾಪಸ್. ಕಬಿನಿ ಡ್ಯಾಮ್ ದುರಸ್ತಿಗಾಗಿ 2020-21 ವರದಿ ಸಲ್ಲಿಕೆಯಾಗಿತ್ತು. ಬಲದಂಡೆಯ ಸ್ಲೋಯಿಸ್ ವಾಲ್ ಬಳಿ ಲೀಕೇಜ್ ಆಗ್ತಾ ಇದ್ದು, ಆ ಲೀಕೇಜ್ ನಿಂದ ಆತಂಕ ಇಲ್ಲ, ಕಬಿನಿ ಡ್ಯಾಮ್ ಸುರಕ್ಷಿತ ಅಂತ ಹೇಳಲಾಗಿದೆ. 2025 ಮಾರ್ಚ್ ಏಪ್ರಿಲ್ ವೇಳೆಗೆ ದುರಸ್ತಿ ಕಾರ್ಯ ನಡೆಯುತ್ತೆ ಅನ್ನೋದು ಕಬಿನಿ ಡ್ಯಾಮ್ ಇಂಜಿನಿಯರ್ ಮಹೇಶ್ ಅವರು ಸುವರ್ಣ ನ್ಯೂಸ್ಗೆ ಕೊಟ್ಟಂತಹ ಹೇಳಿಕೆ. ಹಾಗಾದ್ರೆ ಡ್ಯಾಮ್ ನಿರ್ಮಾಣ ಕಾಲದಿಂದಲೂ ಕೂಡ ಆ ಕ್ರಸ್ಟ್ ಗೇಟ್ ನ ನಿರ್ವಹಣೆಯೇ ಆಗಿಲ್ವಾ ಅಂತದೊಂದು ಅನುಮಾನ ಈಗ ಮೂಡ್ತಾ ಇದೆ. ಜೊತೆಗೆ ಇದರ ದುರಸ್ತಿಗಾಗಿ 2020-21 ವರದಿ ಸಲ್ಲಿಕೆಯಾಗಿದ್ರು 92 ಕೋಟಿ ಕ್ರಿಯಾ ಯೋಜನೆಯ ವರದಿಯನ್ನ ವಾಪಸ್ ಕಳಿಸಿದ್ಯಾ? ಸರ್ಕಾರ ಹಣ ಕೊಡೋದಕ್ಕೆ ಹಿಂದೇಟು ಹಾಕ್ತಾ ಇದೆಯಾ? ಪೋಲಾದ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಜಲಾಶಯಗಳು ಎಷ್ಟು ಸುಭದ್ರವಾಗಿವೆ, ಅವುಗಳಲ್ಲಿರ್ತಕ್ಕಂಥ ಗೇಟ್ಗಳು ಎಷ್ಟು ಸುರಕ್ಷಿತ, ಇದೆಲ್ಲದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಮೂಡಲಿಕ್ಕೆ ಶುರುವಾಗುತ್ತೆ. ಯಾಕಂತೇಳಿದ್ರೆ ಅಲ್ಲಿ ಸ್ಟಾಪ್ ಲಾಗ್ ಗೇಟ್ ಇಲ್ಲದ ಕಾರಣಕ್ಕಾಗಿ ಕೂಡ ಹೆಚ್ಚಿನ ನೀರು ಪೋಲಾಯಿತು ಇವತ್ತು, ಅದು ಒಂದು ಕಡೆ. ಆದರೆ ಮತ್ತೆ ರಾಜ್ಯದಲ್ಲಿ ಇರ್ತಕ್ಕಂಥ ಬಹುತೇಕ ಜಲಾಶಯಗಳಲ್ಲಿ ಇದೇ ಪರಿಸ್ಥಿತಿ ಇದೆ, ಎಲ್ಲೂ ಕೂಡ ಸ್ಟಾಪ್ ಲಾಗ್ ಗೇಟ್ಗಳಿಲ್ಲ ಅನ್ನೋದು ಒಂದು ಆತಂಕ. ಇದರ ಹಿನ್ನೆಲೆಯಲ್ಲಿ ರಿಯಾಲಿಟಿ ಚೆಕ್ ಅನ್ನ ಮಾಡುವಂತಹ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಹಾಗಾಗಿ ಮೈಸೂರಿನಲ್ಲಿರ್ತಕ್ಕಂಥ ಕಬಿನಿ ಜಲಾಶಯ ಏನಿದೆ, ಜಲಾಶಯದ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿರ್ತಕ್ಕಂಥ ಮಹೇಶ್ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಸರಿಗ ಕಬಿನಿ ಜಲಾಶಯದಲ್ಲೂ ಕೂಡ ನೀರಿನ ಸೋರಿಕೆ ಆಗ್ತಿದೆ ಅನ್ನೋ ಒಂದು ಮಾತುಗಳು ಕೂಡ ಆಗ ಕೇಳ್ಬರ್ತಾ ಇದೆ. ಏನು ಸರ್ ಸದ್ಯದ ಪರಿಸ್ಥಿತಿ? ಸದ್ಯದ ಪರಿಸ್ಥಿತಿ ಆತಂಕಕ್ಕೆ ಯಾವ ಸಕಾರಣಗಳು ಇಲ್ಲ. ಜಲಾಶಯ ಸುರಕ್ಷಿತವಾಗಿದೆ, ದೃಢವಾಗಿದೆ. ಈಗಾಗಲೇ ನಾವು ಕಬಿನಿ ಬಲದಂಡ ನಾಲೆಯ ಸ್ಲೂಯಿಸ್ ಗೇಟ್ ಸ್ಲೂಯಿಸ್ನಲ್ಲಿ ಅಲ್ಲಿರುವ ಪಿಯರ್ ಮತ್ತು ಟಾಪ್ ಸ್ಲ್ಯಾಬ್ ನಡುವೆ ಲೀಕೇಜ್ ಉಂಟಾಗ್ತಿತ್ತು. ಅದಕ್ಕೀಗಾಗಲೇ ಸಾಕಷ್ಟು ಹಲವು ಹಂತಗಳ ಇನ್ವೆಸ್ಟಿಗೇಷನ್ನ ಕೈಗೊಂಡು ಅಂದಾಜು ಪಟ್ಟಿ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ.
ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಿಕ್ಕೆ ಮಾನ್ಯ ಜಲಸಂಪನ್ಮೂಲ ಸಚಿವರು ಈಗಾಗಲೇ ಸೂಚಿಸಿದ್ದಾರೆ. ನೀರಿನ ಮಟ್ಟ ಇಳಿದ ತಕ್ಷಣ ಕಾಮಗಾರಿಗಳನ್ನು ಕೈಗೊಳ್ಳುತ್ತೇವೆ. ಒಂದು ಜಲಾಶಯದ ನಿರ್ವಹಣೆಗೆ ಸರ್ಕಾರದಿಂದ ಸರಿಯಾದ ಅನುದಾನ ಬರ್ತಿಲ್ಲ ಅನ್ನೋದು. ಕಬಿನಿ ಜಲಾಶಯದಲ್ಲೂ ಕೂಡ 2021ರಲ್ಲಿ ಒಂದು ಪ್ರಪೋಸಲ್ ಅನ್ನು ಕಳಿಸಲಾಗಿರುತ್ತೆ, 92 ಕೋಟಿಯ ಪ್ರಪೋಸಲ್ ಅನ್ನ ಜಲಾಶಯ ನಿರ್ವಹಣೆಗೆ, ಅದಕ್ಕೆ ಅಪ್ರೂವಲ್ ಸಿಕ್ಕಿಲ್ಲ ಅನ್ನೋ ಒಂದು ಮಾಹಿತಿ. ಜಲಾಶಯದ ನಿರ್ವಹಣೆಗೆ ಯಾವುದೇ ತೊಂದರೆ ಇಲ್ಲ, ಅನುದಾನಕ್ಕೆ ಯಾವುದು ಕೊರತೆ ಇಲ್ಲ. ನೀವು ಹೇಳ್ತಾ ಇರೋದು ಡಿಪ್ ಪ್ರಾಜೆಕ್ಟ್, ಡ್ಯಾಮ್ ರಿಹಾಬಿಲಿಟೇಷನ್ ಅಂಡ್ ಇಂಪ್ರೂವ್ಮೆಂಟ್ ಪ್ರಾಜೆಕ್ಟ್ ಎರಡನೇ ಹಂತದ ಯೋಜನೆಯಡಿಯಲ್ಲಿ ಕಾಮಗಾರಿಗಳನ್ನು ಕೈಗೊಳ್ಳಲು ಅಂದಾಜು ಪಟ್ಟಿಯನ್ನು ಸಲ್ಲಿಸಲಾಗಿತ್ತು. ಹಿಂದೆ ಅಬ್ಸರ್ವೇಷನ್ ನಡುವೆ ಅಂದಾಜು ಪಟ್ಟಿಗಳನ್ನು ಹಿಂದಿರುಗಿಸಿದ್ದಾರೆ, ಜೊತೆಗೆ ಸ್ಟಾಪ್ ಲಾಕ್ ಗೇಟ್ಗಳನ್ನ ಅಳವಡಿಸಿಕೊಳ್ಳಲು ಕೂಡ ಸೂಚಿಸಿದ್ದಾರೆ. ಮತ್ತೆ ಡ್ಯಾಮ್ ಅಪ್ಸ್ಟ್ರೀಮ್ನಲ್ಲಿ ಕಾಮಗಾರಿಗಳನ್ನ ಕೈಗೊಳ್ಳಲಿಕ್ಕೆ ವಿಡಿಯೋಗ್ರಫಿ ಮಾಡಲಿಕ್ಕೆ ಅಂಡರ್ ವಾಟರ್ ಡೈವಿಂಗ್ ಮೆಥಡ್ ಅಲ್ಲಿ ವಿಡಿಯೋಗ್ರಫಿಗಳನ್ನ ಕೈಗೊಳ್ಳಲಿಕ್ಕೆ ಸೂಚಿಸಲಾಗಿತ್ತು. ಈ ಎಲ್ಲಾ ಪರೀಕ್ಷೆಗಳನ್ನು ಮುಗಿಸಿ ಅಂದಾಜು ಪಟ್ಟಿಯನ್ನು ತಯಾರಿಸಿ ಸಿಗ್ನೇನ ಸಲ್ಲಿಸುತ್ತೇವೆ. ತಮ್ಮ ಮಾತಿನ ಅರ್ಥ ಅಂದ್ರೆ ಆ ಸೋರಿಕೆ ಅನ್ನೋ ಒಂದು ಆರೋಪ ಏನ್ ಬರ್ತಾ ಇದೆ ಅದನ್ನ ಸರಿ ಮಾಡಬೇಕು ಅಂದ್ರೆ ಡ್ಯಾಮ್ ಅಲ್ಲಿ 2250 ಅಡಿಗೆ ನೀರು ಇಳಿಕೆ ಆಗಬೇಕು, 244 ಅಡಿಗೆ ಇಳಿಕೆ ಆಗಬೇಕು, ಇಲ್ಲ ಅಂದ್ರೆ ಸ್ಟಾಪ್ ಲಾಕ್ ಗೇಟ್ ಇರಬೇಕು. ಈ ಕಾಮಗಾರಿಗಳಲ್ಲಿ ಯಾವಾಗ ಶುರು ಆಗಬಹುದು? ಡ್ರಿಪ್ ಯೋಜನೆಯಲ್ಲಿ ಅಂದಾಜು ಅನುಮೋದನೆ ಸಿಕ್ಕಿದ ತಕ್ಷಣ ಶುರುವಾಗ್ತದೆ. ಅಲ್ಲ, ಮತ್ತೆ ನೀವು ಯಾವಾಗ ಪ್ರಪೋಸಲ್ ಕಳಿಸ್ತಾ ಇದ್ದೀರಾ? ಇನ್ನೊಂದು 2-3 ಮಂತ್ಸ್ ಬೇಕು ನಮಗೆ. ವಿವಿಧ ಹಂತಗಳ ಪರೀಕ್ಷೆ ನಡೀಬೇಕು, ಅದು ಡ್ಯಾಮ್ ಆದ್ರಿಂದ ಅತಿ ಸೂಕ್ಷ್ಮ ಆದ್ರಿಂದ ಎಲ್ಲಾ ಹಂತದ ಪರೀಕ್ಷೆಗಳನ್ನು ನೆರವೇರಿಸಿ ಅನಂತರ ಸಲ್ಲಿಸುತ್ತೇವೆ. ತಕ್ಷಣದ ಒಂದು ಪ್ರಶ್ನೆ ಇರತಕ್ಕಂಥದ್ದು, ಈಗ ನೀವೇನು ಬಲದಂಡ ನಾಲೆ ಸಮೀಪದಲ್ಲಿ ಆಗ್ತಾ ಇರತಕ್ಕಂಥ ಸೋರಿಕೆ ಏನಿದೆ, ಆ ಸೋರಿಕೆಯನ್ನು ತಪ್ಪಿಸುವಂತಹ ನಿಟ್ಟಿನಲ್ಲಿ ಕಾಮಗಾರಿಯನ್ನು ಯಾವಾಗ ಕೈಗೊಳ್ಳಬಹುದು ಅನ್ನೋದು? ಮಾರ್ಚ್ ಇಂದ ಮೇ ನಡುವೆ ಕೈಗೊಳ್ತೇವೆ. ಹೌದು, 2025ನೇ ಮಾರ್ಚ್ ಮತ್ತೆ ಮೇ ನಡುವೆ ಕೈಗೊಳ್ತೇವೆ. ಸೊ ಇದಿಷ್ಟು ಕಬಿನಿ ಜಲಾಶಯದ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿರತಕ್ಕಂತಹ ಮಹೇಶ್ ಅವರ ಮಾತು. ಸದ್ಯಕ್ಕೆ ಕಬಿನಿ ಜಲಾಶಯಕ್ಕೆ ಯಾವುದೇ ರೀತಿಯಾದ ತೊಂದರೆ ಇಲ್ಲ, ಬರ್ತಕ್ಕಂತಹ ಸಣ್ಣ ಲೀಕೇಜ್ ಏನಿದೆ ಆ ಲೀಕೇಜು ಮುಂದಿನ ವರ್ಷದ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಸರಿಪಡಿಸಲಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಸದ್ಯಕ್ಕೆ ಕೊಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಮಧುಮ್ ಚಿನ್ಕುರುಳಿ, ಏಷ್ಯಾ ನೆಟ್ ಸುವರ್ಣ ನ್ಯೂಸ್, ಮೈಸೂರು. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.